ಒಂದು ಲೌಂಜ್ ಕೆಫೆ ಇದೆ ಇಲ್ಲಿ. 100 ರೂಪಾಯಿಗೆಲ್ಲ ಬಾಬಾ. दूसरी बार आया ना? आपका बारे में मेरे को पता है. Lunch के we've come to a Tibetan rooftop restaurant. Hot spring. Hot spring. Hot spring. Hot water. Glass river and river rafting ಹೋಗ್ತಾ ಇದೀವಿ. Today was the best day of my life after so long. Okay, ready? Yes. Yeah. गुजर किया है कि बोतल छुपा दो कब्र में मैं शमशान में जाकर पिया करूंगा कि बोतल छुपा दो कब्र में मैं Hello. So we checked into the room just now. ಫುಲ್ ಫ್ರೆಶ್ ಅಪ್ ಆದ್ವಿ. ಇವತ್ತು ನಾವು ಕಸೋಲಲ್ಲಿರೋ ಎಂಕೋರ್ ಪಾಮ್ ಬ್ಲಿಸ್ ಅನ್ನೋ ಸ್ಟಾರ್ ಹೋಟೆಲ್ಗೆ ಚೆಕ್ ಇನ್ ಆಗಿದ್ದೀವಿ. ಇಟ್ಸ್ ಅ ವೆರಿ ಬ್ಯೂಟಿಫುಲ್ ಪ್ಲೇಸ್ ಆ್ಯಂಡ್ ರಿವರ್ ಸೈಡ್ ಬೇರೆ ಇರೋದು ಇದು ಈ ಹೋಟೆಲ್. ಅದಕ್ಕೆ ನಾವು ಸೆಲೆಕ್ಟ್ ಮಾಡಿದ್ವಿ ಈ ಒಂದು ಪ್ರಾಪರ್ಟಿನ. ಬಟ್ ಟುಡೇ ವಾಸ್ ದ ಬೆಸ್ಟ್ ಡೇ ಆಫ್ ಮೈ ಲೈಫ್ ಆಫ್ಟರ್ ಸೋ ಲಾಂಗ್. ವಿ ರಿಲ್ಯಾಕ್ಸ್ಡ್, ಸುತ್ತಿದ್ವಿ, ಒಂದು ಒಳ್ಳೊಳ್ಳೆ ಪ್ಲೇಸಸ್ ನೋಡಿದ್ವಿ ಆ್ಯಂಡ್ ವಿ ಏಟ್ ಗುಡ್ ಫುಡ್ ಆ್ಯಂಡ್ ಪಾರ್ಟಿ ಮಾಡಿದ್ವಿ, ಡಾನ್ಸ್ ಪಾರ್ಟಿ ಆ್ಯಕ್ಚುಲಿ ಕಸೋಲಲ್ಲಿ. ಸೊ ಇಟ್ ವಾಸ್ ಅ ವೆರಿ ನೈಸ್ ಡೇ. ವಿ ಹ್ಯಾಡ್ ಫನ್. ಗುಡ್ ನೈಟ್. ಗುಡ್ ನೈಟ್. ಸೊ ಹಿಯರ್ ಇಸ್ ದ ವ್ಯೂ ಫ್ರಮ್ ಅವರ್ ಕಸೋಲ್ ಸ್ಟೇ. ಸೊ ಇದೊಂದು 5-ಸ್ಟಾರ್ ಹೋಟೆಲ್. ಸೊ ಎದ್ದಿದ ತಕ್ಷಣ ವ್ಯೂ ತೋರಿಸ್ತೀನಿ. ಯಾರಾದರೂ ಪಕ್ಕದಲ್ಲಿ ಬಗ್ಗೆ ನೋಡ್ತಾ ಇರೋದು? ನಮ್ಮ ನೇಬರ್ಸ್. ಹೂಸ್ ಆರ್ ನೇಬರ್? ಹಲೋ. ಹೆಂಗಿದೆ ವ್ಯೂ? ಸಕ್ಕತ್ತಾಗಿದೆ ಅಲ್ವಾ? ಹಾಯ್. ಇಲ್ಲಿ ಇನ್ನೊಂದು ಕಥೆನೇ ನಡೀತಾ ಇದೆ. She is loving so much. Neighbors. Yeah. It feels like we are living in a paradise, right? Feels like a paradise. Oh yeah, absolutely. Heaven. ಆ್ಯಪಲ್ ಟ್ರೀಸ್ ಇದೆ, ಪೂಲ್ ಇದೆ. ಪೂಲಿಗೆ ಯಾರೂ ಇಲ್ದಿಲ್ಲ. ಸೊ ದಿಸ್ ಆರ್ ದ ಲಂಚು, ಡಿನ್ನರು. ವೆರಿ ಗುಡ್ ಪ್ರಾಪರ್ಟಿ ಇದು. ಹಾಯ್. ಡೇ 2 ಔಟ್ಫಿಟ್, ಸ್ಟೈಲಿಂಗ್ ಆ್ಯಂಡ್ ಎವ್ರಿಥಿಂಗ್. ಸೊ ಹಿಯರ್ ಆರ್ ದ ಡೀಟೇಲ್ಸ್. Nice, yeah. Very nice outfit. ಸೊ ದಿಸ್ ನ್ಯೂಡ್ ಬಾಡಿ ಸೂಟ್ ಇಸ್ ಫ್ರಮ್ H&M. ಆಮೇಲೆ ಈ ಪ್ಯಾಂಟು ನಾನು ನಿನ್ನೆ ರಾತ್ರಿ ಶಾಪ್ ಮಾಡಿದ್ದು ಇನ್ ಕಸೋಲ್ ಸ್ಟ್ರೀಟ್ಸ್. ಸುಮ್ಮನೆ ಶಾಪ್ ಮಾಡಿದ್ವಿ. ಎಷ್ಟು? 400 ಕೊಟ್ವಿ. 400 rupees. ಅವ್ನು 550 ಹೇಳ್ದ. ನಾವು 400 rupees ಕೊಟ್ವಿ. and it's so warm and it's so comfortable. and then ನೆನ್ನೆ ಹಾಕೊಂಡಿದ್ದೀನಿ, ನ್ಯೂಡ್ ಬೂಟ್ಸೇ ಹಾಕೊಂಡಿದ್ದೀನಿ. ಆಮೇಲೆ ದಿಸ್ ಒನ್ ಐ ಲವ್ ಇಟ್. ನೋಡಿದ ತಕ್ಷಣ ಇಷ್ಟ ಆಗೋಯ್ತು. ಒಂದು ಆನೆದು ಒಂದು ನೆಕ್ ಪೀಸ್. ಸೊ ದಿಸ್ ಇಸ್ ವೆರಿ ಹಿಪ್ಪಿ ಆ್ಯಂಡ್ ಶೀಕ್ ಅಂತ ನನಗೆ ಅನಿಸ್ತು. ಸೊ ಅದಕ್ಕೆ ಅವ್ರದ್ದು ಬ್ಲೂ ಐ ಸ್ಟೈಲ್ಡ್ ಇಟ್. How about this watch? The watch is from Apple. It's iWatch. Nice. So Apple Watch series
6 ಅನ್ಸುತ್ತೆ. Yeah, series 6 or series 7, I don't know. So that's it. Shindogin ಕೇಳೋಣ what she's wearing today ಅಂತ. Hi, what are you wearing? Hey, yeah. So ನಾನು ಇವತ್ತು ಸ್ವಲ್ಪ ಹುಡುಗರ ಥರ ಕಾಣಿಸ್ತಾ ಇದ್ದೀನಿ ಅನ್ಸ್ತಾ ಇದೆ. No, you're looking cute. Thank you. So this sweatshirt or sweater, whatever you call it, is from Zara, and these leggings are from Ed Hardy. Oh, okay. Yeah, and these shoes are from Westside, Luna Blue and brand is that. Okay. So it's from there. And I'm wearing a Pikachu rubber band. Rubber band. Rubber band. Makeup by me, of course. Yeah. Cute. Thank you. Hi, what are you wearing today? I'm wearing Zara pant, Zara t-shirt. Zara pant, Zara t-shirt and Zara Yes. coat, jacket. ಇದು ಹೇಮಾದ್ದು. Huh? ಹೇಮಾ Hema. ಸೂಪರ್ ಕ್ವೀನ್. Hema. Oh, okay. ಆಮೇಲೆ ಸ್ಪೋರ್ಟ್ಸ್ ಶೂಸ್ ಹಾಕೊಂಡಿದ್ದೀರಾ? Adidas shoes. ಅಷ್ಟೇ. You wearing today? This cover story jacket. Cover story jacket. Yeah. I love the color neon. Yes. Very nice. And this belt, you It's know, from- Louis Vuitton. ದುಬೈಯಲ್ಲಿ ತಗೊಂಡಿದ್ದು ತುಂಬಾ ಚೀಪಾಗಿ ಸಿಕ್ತು ನನಗೆ. Okay. 90% ಆಫರ್ ಇತ್ತು. ಸೊ ಬಟ್ ಇದು ಬಂದಿದ್ದು 70% ಆಫರ್. I wish I knew you before. 15,000 ತಗೊಂಡೆ. ಇದು ಆಕ್ಚುಲಿ ತುಂಬಾ Guys, can you believe it? 36,000 ಏನೋ ಇರುತ್ತಾ? 36,000. Okay. 15 ಸಿಕ್ತು. 15,000 ಗೆ ಲೂಯಿ ವಿಟಾನ್ Yeah. ಬೆಲ್ಟ್ ಸಿಕ್ಕಿದೆ ಅವ್ರಿಗೆ. ಅಂಡ್ ಇದು ಬಂದು ಅರ್ಬಾನಿಕ್. ಅರ್ಬಾನಿಕ್ ಒಂದು ಬಾಡಿಕಾನ್ ಬ್ಲ್ಯಾಕ್ ಕಲರ್ ಡ್ರೆಸ್. ಅಂಡ್ ಇದು And- MS. ವಾವ್, ಹೈ ಬೂಟ್ಸ್ ಹಾಕೊಂಡಿದ್ದಾರೆ. MS Marks and Spencers. Very nice, very stylish. Hi, good morning. We got up and got ready. So ready ಆಗಿ we are leaving to Pindi. ಒಂದು ಲೌಂಜ್ ಕೆಫೆ ಇದೆ ಇಲ್ಲಿ ರಿವರ್ ಪಕ್ಕ. बाबा ಜಾಕೆಟ್ಸ್. ಓ ಮೈ ಗಾಡ್, ಎಷ್ಟು ಜಾಕೆಟ್ಸ್ ಇದೆ ಇಲ್ಲಿ. ज्यादा बार्गेन ನೋಡಿ ಎಷ್ಟು ಕೆಟ್ಟದಾಗ ಬಾರ್ಗೇನ್ ಮಾಡ್ತಾ ಇದಾರೆ. ಅವ್ರ ಹತ್ರ ಹೋಗ್ಬಿಟ್ಟು ಹೆಂಗ್ ಬಾರ್ಗೇನ್ ಮಾಡ್ತಾರೆ. ಅವ್ರು ಎಷ್ಟು ಕೊಡ್ತಾರೋ ಅಷ್ಟು ದುಡ್ಡಿಗೆ ನಾನು ತಗೊಂಡು ಶಾಪ್ ಮಾಡಿ ಮುಗಿಸ್ದೆ. गुड सिलेक्शन है. ಗುಡ್ ಸೆಲೆಕ್ಷನ್. ಥ್ಯಾಂಕ್ ಯು. ಸೊ ವಿ ಬಾಟ್ ದಿಸ್ ಝಾರಾ ಡೂಪ್ದು ಒಂದು ಶಾಲ್ ಆರ್ ಎಕ್ಸಾಕ್ಟ್ಲಿ ಝಾರಾದಲ್ಲಿ ಯು ಪೇ ಲೈಕ್ 2,500. ಅದನ್ನು ನಾವಿಲ್ಲಿ ಒಂದಕ್ಕೆ 250 ಕೊಟ್ವಿ. ಸೊ 500ಕ್ಕೆ ಬಂತು. ಆ್ಯಕ್ಚುಲಿ ಐ ಆಮ್ ಬಿಕಮಿಂಗ್ ಅ ಗುಡ್ ಬಾರ್ಗೇನ್. ಐ ಕ್ಯಾನ್ ಬಾರ್ಗೇನ್ ನಾವು. ಕಸೋಲಲ್ಲಿ ನೀವು ಬಂದರೆ ಶಾಪಿಂಗ್ ಮಾಡೋದನ್ನ ಮರಿಬೇಡಿ. ವೆರಿ ಗುಡ್ ವಾರ್ಮ್ ಕ್ಲೋತ್ಸ್. ಹಾಯ್, ಲಂಚ್ಗೆ ವಿ ಹ್ಯಾವ್ ಕಮ್ ಟು ಅ ಟಿಬೆಟಿಯನ್ ರೂಫ್ಟಾಪ್ ರೆಸ್ಟೋರೆಂಟ್. ಇಟ್ಸ್ ಕಾಲ್ಡ್ ಮಿಂಗ್ಸ್ ಟಿಬೆಟನ್ ಕಿಚನ್ ಅಂತ. ಟಿಬೆಟನ್ ಫುಡ್ ಆಕ್ಚುಲಿ ಸಖತ್ತಾಗಿರುತ್ತೆ. ಹರ್ ಐಡಿಯಾ. ಇಲ್ಲಿ ಒಥೆಂಟಿಕ್ ಆಗಿ ಸಿಗುತ್ತೆ ಅನ್ಕೊಂಡಿದ್ದೀನಿ, ನೋಡೋಣ. ದೇವಸ್ಥಾನಕ್ಕೆ ಹೋಗ್ತಿರೋ ಕಾರಣ ಐ ಆಮ್ ಈಟಿಂಗ್ ವೆಜ್. ಐ ಡೋಂಟ್ ನೋ ಅಬೌಟ್ ಅದರ್ಸ್. ಅದು ಡಿಸೈಡ್ ಮಾಡಿ. The best part is the view. Look at the view. ನೀವೆಲ್ಲ ತಿಂದಿದ್ದೆಲ್ಲ ನಾನು ಒಂದೇ ಪ್ಲೇಟಲ್ಲಿ ಬಂದಿದ್ದೆ.
That's my wish. It looks so unhealthy, but Once again. Manikaran ಬಂದಿದ್ದೀವಿ. Hot springs. Can you see the hot springs there? Hot water. Hot spring. Hot spring. Hot spring. Hot water. Natural ante. ಏನು ಹೇಳಿ ನಿಮ್ಮ ಕನ್ಸರ್ನ್ ಏನು ಹೇಳಿ? ನನ್ನ ಕನ್ಸರ್ನ್ ಏನು ಅಂದರೆ ಇಷ್ಟೊಂದು ಜನ ಇಲ್ಲಿ ಬರ್ತಾರೆ. ಸೊ ದಿಸ್ ಇಸ್ ಅ ಟೂರಿಸ್ಟ್ ಸ್ಪಾಟ್ ಆ್ಯಂಡ್ ದಿ ಟೆಲ್ ಹಾಟ್ ವಾಟರ್ ಸ್ಪ್ರಿಂಗ್ ಇದೆ ಇಲ್ಲಿ ಅಂತ. ಆ ನೀರು ಎಲ್ಲಿ ಬೀಳುತ್ತೆ ಎಕ್ಸಾಕ್ಟಾಗಿ ನೀವು ನೋಡಿದ್ರೆ ಆ ಜಾಗದಲ್ಲಿ ಎಷ್ಟು ಗಲೀಜು ಪ್ಲಾಸ್ಟಿಕ್ ಬಾಟಲ್ಸ್ ಇದೆ. ಇವ್ರುಗಳಿಗೆ ತೆಗಿಯೋಕ್ಕೂ ಅದನ್ನು ಯಾರಿಗೂ ಒಂದು ಪುರ್ಸೋತಿಲ್ಲ. ಅದ್ರ ಯೋಚನೆ ಮಾಡಿ ಎಷ್ಟು ಕೇರ್ಲೆಸ್ ಆಗಿ ಒಂದು ಇದು ಟೂರಿಸಮ್ ಅವರು ಇದನ್ನು ಮಾಡ್ತಾ ಇದ್ದಾರೆ. ಆ್ಯಂಡ್ ಟೂರಿಸ್ಟ್ಗಳಿಗೂ ಸ್ವಲ್ಪ ಬುದ್ಧಿ ಇರಬೇಕು, ಹೋಗಿದ ಕಡೆ ಎಲ್ಲ ಇಲ್ಲ. ಖಂಡಿತ. ಬಿಸಿ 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 ನೀರು, ಹಾಟ್ ಸ್ಪ್ರಿಂಗ್. ಹೌದಾ? ಸಕ್ಕತ್ ಬಿಸಿ ಇದೆ. ಪಾರ್ವತಿ ವ್ಯಾಲಿ ಬ್ರಿಡ್ಜ್. ಸೊ ಇವಾಗ ಎಲ್ಲರೂ ಡ್ರೆಸ್ಸಸ್ ಹಾಕೊಂತಾ ಇದೀವಿ. ರಿವರ್ ರಾಫ್ಟಿಂಗ್ ಕರ್ಕೊಂಡು ಹೋಗ್ತಿದ್ದಾರೆ. ಯಾರು ಒದ್ದೆ ಆಗ್ಬಾರ್ದಂತೆ, ಅದಕ್ಕೆ ಎಲ್ಲರೂ ಬಟ್ಟೆ ಹಾಕೊಂತಾ ಇದಾರೆ. ಹಾಯ್, ರಿವರ್ ರಾಫ್ಟಿಂಗ್ ಹೋಗ್ತಾ ಇದೀವಿ. ಇವಾಗ ಮಾಡ್ತಾ ಇರಲ್ಲ ರಿವರ್ ರಾಫ್ಟಿಂಗ್, ಬಟ್ ಕೋರ್ಸ್ ಮಾಡಿ ಕರ್ಕೊಂಡು ಹೋಗ್ತಾ ಇದಾರೆ. ವ್ಯಾಸ್ ರಿವರ್ ಅಲ್ಲಿ ರಿವರ್ ರಾಫ್ಟಿಂಗ್ ಹೋಗ್ತಾ ಇದೀವಿ, ವಿಚ್ ಇಸ್ 40 minutes and 8 kilometers. ಮುಂದೆ ಪಾರ್ವತಿ ರಿವರ್ ಕೂಡ ಸಿಗುತ್ತಂತೆ. ಒಳ್ಳೆ ಕರೆಂಟ್ಸ್ ಎಲ್ಲ ಕರ್ಕೊಂಡು ಹೋಗ್ತಾರಂತೆ. ನೋಡೋಣ ಹೇಗಿರುತ್ತೆ ಅಂತ. ಐ ಆಮ್ ಸ್ಕೇರ್ಡ್ ಅಂಡ್ ಐ ಆಮ್ ಎಕ್ಸೈಟೆಡ್ ಆಲ್ಸೋ. Okay, enjoy the rapid, guys. Thank you. Team, how are you feeling Kulumnali river rafting, guys? We love it! Thank you! Thank you! Okay, last bye, guys. ಈ ತಪ್ಪು ಮಾಡೋರು ಯಾರು, ಅದನ್ನ ಕಂಡು ಹಿಡಿಯೋರು ಯಾರು?